ರಾಜ್ಯದಲ್ಲಿ ಈಗ ಮೂರನೇ ಅಲೆಯ ಆತಂಕ ವ್ಯಕ್ತವಾಗ್ತಾ ಇದೆ. ಒಂದು ಕಡೆಗೆ ಸರ್ಕಾರ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು ಅನ್ನೋದು ಒಂದು ಕಡೆಗೆ ನಡೀತಾ ಇದ್ರೆ, ಇನ್ನೊಂದು ಕಡೆಗೆ ಜನಸಾಮಾನ್ಯರು ಸರ್ಕಾರ ಏನು ಮಾಡುತ್ತೋ ಬಂದ್ ಮಾಡ್ಬಿಡ್ತಾರಾ ಪೂರ್ತಿಯಾಗಿ, ಇಲ್ಲ ಒಂದಿಷ್ಟಾದರೂ ಅವಕಾಶ ಕೊಡ್ತಾರೇನೋ ಅನ್ನೋ ರೀತಿಯಲ್ಲಿ ಕಣ್ತೆರೆದು ನೋಡ್ತಾ ಕೂತಿದ್ದಾರೆ. ಸಂಯುಕ್ತ ರಾಜ್ಯದಲ್ಲಿ ದಿಢೀರಂತ ಏರಿಕೆ ಆಗ್ತಾ ಇದೆ, 90%ರಷ್ಟು ಏರಿಕೆ ಆಗಿದೆ. ಇವತ್ತು ಮೂರನೇ ಅಲೆ ಅಲ್ಲದೆ ಮತ್ತೇನು ಇದು ಅನ್ನುವಂಥ ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತಾ ಇದೆ. ಆರೋಗ್ಯ ಸಚಿವ ಸುಧಾಕರ್ ಅವರು ಒಂದಿಷ್ಟು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನೋಡೋಣ. ಈಗ ತಮಗೇನು ಅನಿಸುತ್ತೆ, ಮೂರನೇ ಅಲೆನೇ ಅಲ್ವಾ ಇದು? ಆರು ತಿಂಗಳಿಂದ ನಮಗೆ 0.1% ಕೂಡ ಇರಲಿಲ್ಲ, ಒಂದೇ ದಿವಸದಲ್ಲಿ 1.6% ಆಗಿದೆ ಅಂದರೆ ಇಟ್ ಈಸ್ ಅ ಬಿಗಿನಿಂಗ್ ಆಫ್. ಈಗ ತಮಗೇನು ಅನಿಸುತ್ತೆ, ಮೂರನೇ ಅಲೆನೇ ಅಲ್ವಾ ಇದು? ಆರು ತಿಂಗಳಿಂದ ನಮಗೆ 0.1% ಕೂಡ ಇರಲಿಲ್ಲ, ಒಂದೇ ದಿವಸದಲ್ಲಿ 1.6% ಆಗಿದೆ ಅಂದರೆ ಇಟ್ ಈಸ್ ಅ ಬಿಗಿನಿಂಗ್ ಆಫ್. ಇನ್ನೂ ಬಂದಿಲ್ಲ ಅದು ಇದು ಅಂತ ಹೇಳಿ ಸ್ವಲ್ಪ ದಿನಗಳ ಹಿಂದೆ ಅಷ್ಟೇ, ಒಂದೆರಡು ವಾರಗಳ ಹಿಂದೆ ಅಷ್ಟೇ ಎಲ್ಲ ಮಾತಾಗ್ತಾ ಇತ್ತು. ಆದರೆ ಎರಡೇ ವಾರದಲ್ಲಿ ಹೇಗೆ ಬದಲಾವಣೆ ಆಗುತ್ತೆ ಅನ್ನೋದಕ್ಕೆ ಇದೊಂದು ನಿದರ್ಶನ ನಿಮಗೆ. ಕಾರಣ ಎರಡು ವಾರದ ಹಿಂದೆ ಇನ್ನು ಮೂರನೇ ಅಲೆ ಇಲ್ಲ ಹೇಳ್ತಾ ಇದ್ದಾರೆ ಅನ್ನೋ ಮಾತಿತ್ತು. ಸೊ ಬೆಂಗಳೂರಿಗೆ ಈಗ ಪ್ರತ್ಯೇಕ ರೂಲ್ಸ್ ಸಾಧ್ಯತೆ ಇದೆ. ಪ್ರತ್ಯೇಕ ರೂಲ್ಸ್ ಬಗ್ಗೆ ಈಗ ಸುಧಾಕರ್ ಅವರು ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ ಆರೋಗ್ಯ ಸಚಿವರು. ಬೆಂಗಳೂರಿನಲ್ಲಿ ದಿನೇ ದಿನೇ ಕೇಸ್ ಹೆಚ್ಚಳ ಆಗ್ತಾ ಇದೆ. ಸೊ ಲಾಕ್ಡೌನ್ ಬದಲಾಗಿ ಹಾಫ್ ಲಾಕ್ ಡೌನ್ ಬಗ್ಗೆ ಈಗ ಸುಳಿವನ್ನು ಸುಧಾಕರ್ ಅವರು ಕೊಟ್ಟಿದ್ದಾರೆ. ನೈಟ್ ಕರ್ಫ್ಯೂವನ್ನು ಮುಂದುವರಿಸೋದು ಕೂಡ ಅದರಲ್ಲಿ ಒಂದು. ಇವತ್ತು ಸಂಜೆ ಮುಖ್ಯಮಂತ್ರಿಗಳ ಸಭೆಯನ್ನು ನಡೆಸ್ತಾರೆ. ಆ ಸಭೆಯಲ್ಲಿ ಒಂದಿಷ್ಟು ಚರ್ಚೆಯನ್ನು ಮಾಡಿ ಬೆಂಗಳೂರಿಗೆ ಪ್ರತ್ಯೇಕವಾಗಿರುವಂಥ ರೂಲ್ಸನ್ನು ತರುವಂಥ ಸಾಧ್ಯತೆ ಇದೆ. ಕಾರಣ ಇಷ್ಟೇ, ಇಡೀ ರಾಜ್ಯದಲ್ಲಿ ಬರ್ತಾ ಇರುವಂಥ ಕೇಸ್ಗಳಲ್ಲಿ 80%ರಷ್ಟು ಬೆಂಗಳೂರದ್ದೇ ಬಹುದೊಡ್ಡ ಪಾಲಿದೆ. ಅಂದರೆ 100 ಕೇಸಲ್ಲಿ 80 ಕೇಸ್ ಬೆಂಗಳೂರದ್ದೇ ಆಗಿದೆ. ಹಾಗಾಗಿ ಬೆಂಗಳೂರಿನಲ್ಲಿ ಮೊಟ್ಟ ಮೊದಲನೇದಾಗಿ ಈ ರೂಲ್ಸ್ಗಳನ್ನೆಲ್ಲ ಇಂಪ್ಲಿಮೆಂಟ್ ಮಾಡಬೇಕಾಗಿದೆ. ಆ ರೂಲ್ಸ್ಗಳನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಮುಂದಾಗ್ತಾರೆ. ಇವತ್ತು ಸಂಜೆ 6:30ಕ್ಕೆ ಒಂದಿಷ್ಟು ಸಭೆ ಇದೆ. ಆ ಸಭೆಯಲ್ಲಿ ನಿರ್ಣಯವನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಬೆಂಗಳೂರಿಗೇನೆ ಪ್ರತ್ಯೇಕವಾಗಿರುವಂಥ ರೂಲ್ಸ್ ಬಗ್ಗೆ ಸುಧಾಕರ್ ಅವರು ಕೂಡ ಮುನ್ಸೂಚನೆ ಕೊಟ್ಟಿದ್ದಾರೆ. ಬೆಂಗಳೂರಿಗೆ ವಿಶೇಷವಾದಂತಹ ಮಾಡಲೇಬೇಕು, ಲಾಕ್ಡೌನ್ ಆಗುತ್ತಾ ಅಥವಾ ಮಿನಿ ಲಾಕ್ಡೌನ್? ದಯವಿಟ್ಟು ನಾನು ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಮನವಿ ಮಾಡ್ತೀನಿ, ಕಠಿಣ ಪದಗಳನ್ನ ಉಪಯೋಗ ಮಾಡೋದು ಬೇಡ. ನಾವು ಲಾಕ್ಡೌನ್ ಅನ್ನುವಂಥ ಕಠಿಣ ಪದಗಳನ್ನ ನಾವು ಮಾಡೋದು ಬೇಡ. ಯಾಕೆಂದರೆ ಈಗ ತಾನೇ ಜನಜೀವನ ಒಂದು ನಾರ್ಮಲ್ಗೆ ಬರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತೆ ಅವ್ರ ಮೇಲೆ ನಾವು ಇದನ್ನು ಹೇರಿದ್ರೆ ನಿಜವಾಗಿಯೂ ಕೂಡ ಜನಜೀವನ ಅಸ್ತವ್ಯಸ್ತ ಆಗ್ತದೆ. ನಿಯಂತ್ರಣ ಮಾಡೋದೊಂದು ಕಡೆ ಇರಲಿ, ಭಾಳ ಜನರು ಅದರಿಂದ ಅನೇಕ ನಷ್ಟಗಳಿಗೆ ಗುರಿಯಾಗ್ತಾರೆ. ಆದರೆ ಇವೆಲ್ಲವನ್ನು ಕೂಡ ನಾವು ತಲೆಯಲ್ಲಿ ಇಟ್ಕೊಂಡು ಯಾವುದನ್ನು ನಾವು ಮಾಡಬೇಕು, ಯಾವ ಕ್ರಮಗಳನ್ನು ತೆಗೆದುಕೊಂಡ್ರೆ ನಿಯಂತ್ರಣ ಸರಿ ಹೋಗುತ್ತೆ, ಸಾಮಾನ್ಯ ಜನರ ಮೇಲೆ ಯಾವುದೇ ಒತ್ತಡ ಆಗದಿದ್ದಂಗೆ ಮಾಡಬೇಕಾಗಿದೆ. ಒಂದು ಸವಾಲಿದು, ಎಲ್ರಿಗೂ ಸವಾಲು, ಸರ್ಕಾರಕ್ಕೆ ವಿಶೇಷ ಸವಾಲಿದೆ. ಸೊ ಬಹುದೊಡ್ಡ ವಿಶೇಷ ಸವಾಲು ಅಂತಿದ್ದಾರೆ. ಈ ಸವಾಲಿನ ಬಗ್ಗೆ ಎರಡು ವಾರಗಳಿಂದಲೂ ಕೂಡ ಪಬ್ಲಿಕ್ ಟಿವಿ ನಿಮಗೆ ಎಚ್ಚರಿಸ್ತಾನೆ ಬಂದಿದೆ. ಯಾವಾಗ ಒಮಿಕ್ರಾನ್ ಕೇಸ್ಗಳ ಸಂಖ್ಯೆ ಬರೋಕ್ಕೆ ಶುರುವಾಯಿತು ಸ್ವಲ್ಪ ಕ್ರಮ ತಗೊಳ್ಳಿ ಅಂತೇಳಿ. ಬಟ್ ಹಾಗೆ ನೋಡಿದರೆ ಏರ್ಪೋರ್ಟ್ನಲ್ಲಿ ಚೆನ್ನಾಗೇ ಮೇಂಟೈನ್ ಮಾಡಿದ್ರಿ. ಬಟ್ ಅದು ಇನ್ನುಳಿದಂತೆ ನೀವು ಏರ್ಪೋರ್ಟ್ಗಳಿಗೆ ಗಮನ ಕೊಟ್ಟ್ರಿ, ಬಟ್ ಬೇರೆ ಕಡೆಗೆ ಒಳಗಡೆ ಗಮನ ಕೊಡಲಿಲ್ಲ. ಅದರ ಪರಿಣಾಮ ಇದಾಗಿದೆ. ಈಗಂತೂ ಸ್ವಲ್ಪ ವಿಕೋಪಕ್ಕೆ ಹೋಗುವಂಥ ಪರಿಸ್ಥಿತಿ ಅಂತ ಇದ್ವಿ, ಆದರೆ ಈಗ ವಿಕೋಪಕ್ಕೆ ಹೋಗಾಗಿದೆ ಅನ್ನುವಂಥ ಮಾತುಗಳೇ ಅನೇಕ ವೈದ್ಯರು ಹೇಳ್ತಾ ಇದ್ದಾರೆ. ಪೂರ್ಣ ಪ್ರಮಾಣದಲ್ಲಿ ಹಬ್ಬಿಬಿಟ್ಟಿದೆ ಇದು ಅಂತ ಹೇಳಿ. ರಾಜ್ಯದಲ್ಲಿ ಸದ್ಯಕ್ಕೆ ಲಾಕ್ಡೌನ್ ಇಲ್ಲ, ಲಾಕ್ಡೌನ್ ಬದಲಾಗಿ ಹಾಫ್ ಲಾಕ್ಡೌನ್ ಅನ್ನುವಂಥ ಮಾತನ್ನು ಹೇಳ್ತಾ ಇದೆ ಸರ್ಕಾರ. ಆರೋಗ್ಯ ಸಚಿವ ಸುಧಾಕರ್ ಅವರು ಇದರ ಮುನ್ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಜನರಿಗೆ ತೊಂದರೆ ಆಗದಂತೆ ನಾವು ಟಫ್ ರೂಲ್ಸನ್ನು ಮಾಡ್ತೀವಿ ಅಂತೇಳಿ, ಹೇಗೆ ಸಾಧ್ಯ? ಸೊ ಹಾಫ್ ಲಾಕ್ಡೌನ್ ಬಗ್ಗೆ ನಿನ್ನೆಯೇ ಪಬ್ಲಿಕ್ ಟಿವಿ ಮುನ್ಸೂಚನೆಯನ್ನು ಕೊಟ್ಟಿದ್ದು. ಪಬ್ಲಿಕ್ ಟಿವಿ ಪಕ್ಕ ಮತ್ತು ನಿಖರವಾಗಿರುವಂತಹ ವರದಿಯನ್ನೇ ಪ್ರಸಾರ ಮಾಡೋದು. ಸೊ ಸದ್ಯಕ್ಕೆ ಲಾಕ್ಡೌನ್ ಅಂತ ಇಲ್ಲ, ಆದರೆ ಹಾಫ್ ಲಾಕ್ಡೌನ್ ಅನ್ನು ಮಾಡ್ತಾರೆ. ಅಂದರೆ ನಿಮಗೆ ದುಡಿಯೋಕ್ಕೆ ಅವಕಾಶ ಕೊಡ್ತಾರೆ, ಪೂರ್ಣ ಪ್ರಮಾಣದಲ್ಲಿ ಇರಲಿಕ್ಕಿಲ್ಲ, ಒಂದಿಷ್ಟು ಸಮಯವನ್ನು ನಿಗದಿ ಮಾಡಬಹುದು. ಓಕೆ, ಮತ್ತೆ ಹಾಫ್ ಲಾಕ್ಡೌನ್ ಆಗೋದಾದರೆ ಹೇಗೆ ಅಂತಂದರೆ, ಥಿಯೇಟ್ರಲ್ಲಿ 500 ಜನ ಕೂತ್ಕೊಳ್ಳೋ ಜಾಗ ಇದ್ದರೆ 250 ಇರುತ್ತೆ, 300 ಜನ ಕೂತ್ಕೊಳ್ಳೋವಂಥ ಜಾಗ ಇದ್ದರೆ 150 ಜನರಿಗೆ ಕೂತ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡ್ತಾರೆ, ಒಂದು ಸೀಟ್ ಬಿಟ್ಟು ಒಂದು. ಹೀಗೆ
ಇನ್ನು ಪಬ್ಬಲ್ಲೂ ಕೂಡ 50% ಅಂತಿದ್ದಾರೆ. ಅದು ಲೆಕ್ಕ ಹೇಗೆ ಸಿಗುತ್ತೆ ಅಂತ ನಂಗೆ ಇಲ್ಲಿವರೆಗೂ ಅರ್ಥನೇ ಆಗಲಿಲ್ಲ. ಎಷ್ಟು ಜನ ಬರ್ತಾ ಇದ್ರು ಅದಕ್ಕೆ ತಕ್ಕಂಗೆ ನೀವು 50 ಜನ ಒಳಗಡೆ ಬಿಟ್ಕೊಂಡ್ಬಿಟ್ಟು ಆಮೇಲೆ ಕ್ಲೋಸ್ ಮಾಡಿಬಿಡ್ತೀರಾ? ಕಷ್ಟ. ಮಾಲು ಮಧ್ಯಾಹ್ನ 1 ಗಂಟೆವರೆಗೂ ಮಾತ್ರ ಅವಕಾಶ, ಅದಾದ ನಂತರ ಕ್ಲೋಸ್ ಮಾಡ್ತಾರೆ. ಹಾಗೆ ನೋಡಿದ್ರೆ ಮಾಲಲ್ಲಿ ಸಂಜೆಯ ಟೈಮಲ್ಲಿ ತುಂಬ ಕ್ರೌಡ್ ಇರುತ್ತೆ. ಈಗ ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಮಾತ್ರ ಅವಕಾಶ ಕೊಟ್ಟಿದ್ದಾರೆ. ಸ್ಕೂಲು ದಿನ ಬಿಟ್ಟು ದಿನ ಯಾವ ಪ್ರಯೋಜನವೂ ಕೂಡ ಆಗಲಿಕ್ಕಿಲ್ಲ. ಸದ್ಯಕ್ಕೆ 1ರಿಂದ 8ನೇ ತರಗತಿ ಆನ್ಲೈನ್ ಕ್ಲಾಸಸ್ ಇಟ್ಕೊಳ್ಳೋದೇ ಬೆಟರು ಅಂತ ಕಾಣಿಸುತ್ತೆ. ಮೆಟ್ರೋ 50% ಅಂತಿದ್ದಾರೆ. ಅಂದರೆ ಕೂತ್ಕೊಳ್ಳೋಕೆ ಮಾತ್ರ, ಅಲ್ಲಿ ನಿಂತ್ಕೊಳ್ಳೋಕ್ಕೆಲ್ಲ ಅವಕಾಶ ಇರಲಿಕ್ಕಿಲ್ಲ. ಆಲ್ರೆಡಿ ಮೆಟ್ರೋದಲ್ಲಿ ಒಂದು ಸೀಟ್ ಬಿಟ್ಟು ಒಂದು ಸೀಟ್ ಮಾರ್ಕ್ ಮಾಡಿಟ್ಟಿದ್ದಾರೆ. ಇನ್ನು ಮನೋರಂಜನಾ ಕ್ಲಬ್ನಲ್ಲೂ ಕೂಡ 50% ಅಂತಿದ್ದಾರೆ. ಸೀಟ್ ಇರುತ್ತೆ, ಸಮಸ್ಯೆ ಇರೋದಿಲ್ಲ. ಒಂದು ಸೀಟ್ ಬಿಟ್ಟು ಒಂದು ಸೀಟ್ ಕೂತ್ಕೊಳ್ಳೋ ರೀತಿಯಲ್ಲಿ ಕೆಪ್ಯಾಸಿಟಿ ಎಷ್ಟಿರುತ್ತೆ ಅದಕ್ಕೆ ತಕ್ಕಂಗೆ ಮಾಡ್ಕೊಳ್ಬಹುದು. ಇದು ಒಂದು ಕಡೆಗೆ ಹಾಫ್ ಲಾಕ್ಡೌನಲ್ಲಿ. ಇನ್ನು ಸಲೂನ್ ಮತ್ತು ಪಾರ್ಲರ್, ಇದು ಅತಿ ಮುಖ್ಯ. ಅಪಾಯಿಂಟ್ಮೆಂಟೇ ತೊಗೊಳ್ಬೇಕು ನೀವು. 50% ಅಂತಂದರೆ ಅದು ಗೊತ್ತಾಗಲ್ಲ. ಅಪಾಯಿಂಟ್ಮೆಂಟ್ ತೊಗೊಂಡು ಎಷ್ಟು ಸೀಟ್ಗಳಿರುತ್ತೆ ಅದರ ಕೆಪ್ಯಾಸಿಟಿಗೆ ತಕ್ಕಂಗೆ 1 ಅವರಲ್ಲಿ ಎಷ್ಟು ಏನು ಅನ್ನೋ ಲೆಕ್ಕಾಚಾರಗಳನ್ನು ಅವ್ರು ಮಾಡ್ತಾಯಿದ್ರು, ಈಗಲೂ ಮಾಡ್ತಾಯಿದ್ದಾರೆ. ಸೊ ಶಾಪಿಂಗ್ ಕಾಂಪ್ಲೆಕ್ಸು ಬೆಳಗ್ಗೆ 6ರಿಂದ ಮಧ್ಯಾಹ್ನ 1ರವರೆಗೂ ಕೂಡ ಅವಕಾಶ. ಅಂದರೆ ಮಾಲಿಗೆ ಹೇಗೆ ಕೊಟ್ಟಿದ್ದಾರೋ ಹಾಗೆ ಶಾಪಿಂಗ್ ಕಾಂಪ್ಲೆಕ್ಸ್ಗೂ ಕೂಡ ಅಷ್ಟೇ. ಮದುವೆ ಕಾರ್ಯಕ್ರಮಕ್ಕೆ 100ರಿಂದ 200 ಮಂದಿಗೆ ಮಾತ್ರ ಅವಕಾಶ. ಹಾಗೆ ನೋಡಿದರೆ ತಜ್ಞರು ಹೇಳ್ತಾ ಇದ್ದಾರೆ 50ರಿಂದ 100 ಮಾತ್ರ ಕೊಡಿ ಅಂತ ಹೇಳಿ. ಸಭೆ ಸಮಾರಂಭ 100ರಿಂದ 200 ಮಂದಿಗೆ ಅವಕಾಶ ಅಂತಿದ್ದಾರೆ. ಸೊ ಇದನ್ನು ರಾಜಕಾರಣಿಗಳಿಗೆ ಸೇರಿಸ್ಬೇಕು ಮೊದಲೇದಾಗಿ. ಇನ್ನು ದೇವಸ್ಥಾನ ನಿರ್ಬಂಧ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಲ್ಲಿ 50% ಇಲ್ಲ ಅನ್ನುವಂಥ ಪ್ರಶ್ನೆಗಳು ಬರುತ್ತೆ. ಮಸೀದಿ ಚರ್ಚ್ ನಿರ್ಬಂಧ, ಅಲ್ಲಿ ತುಂಬ ಕ್ಲೋಸ್ ಕಾಂಟ್ಯಾಕ್ಟ್ ಇರುತ್ತೆ ಅನ್ನುವಂಥ ನಿಟ್ಟಿನಲ್ಲಿ. ಪಾರ್ಕು ನಿರ್ಬಂಧ, ಅದಕ್ಕೆ ಟೈಮ್ ಫಿಕ್ಸ್ ಮಾಡ್ಬೋದೇನು, ಬೆಳಗ್ಗೆ 1 ಅವರು ಸಂಜೆ 1 ಅವರು ಹೀಗೇನಾದರೂ ಮಾಡ್ಬೋದು. ಮಾರುಕಟ್ಟೆ ನಿರ್ಬಂಧ, ಮಾರುಕಟ್ಟೆ ಹೇಗೆ ನಿರ್ಬಂಧ ಮಾಡ್ತೀರಾ ನೀವು? ಕಷ್ಟ ಅದು. ಈಗ ಹಾಫ್ ಲಾಕ್ಡೌನ್ಗೆ ಸರ್ಕಾರ ಮುಂದಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಸುಧಾಕರ್ ಅವರು ಕೂಡ ಸುಳಿವನ್ನು ಕೊಟ್ಟಿದ್ದಾರೆ, ಆರೋಗ್ಯ ಸಚಿವರು. ಈಗ ತಮಗೇನು ಅನಿಸುತ್ತೆ, 3ನೇ ಅಲೆನೇ ಅಲ್ವಾ ಇದು? 6 ತಿಂಗಳಿಂದ ನಮಗೆ 0.1% ಕೂಡ ಇರಲಿಲ್ಲ. ಒಂದೇ ದಿವಸದಲ್ಲಿ 1.6% ಆಗಿದೆ ಅಂದರೆ ಇಟ್ ಈಸ್ ಅ ಬಿಗಿನಿಂಗ್ ಆಫ್ ಬೆಂಗಳೂರಿಗೆ ವಿಶೇಷವಾದಂತಹ ಮಾಡಲೇಬೇಕು. ದಯವಿಟ್ಟು ನಾನು ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಮನವಿ ಮಾಡ್ತೀನಿ, ಕಠಿಣ ಪದಗಳನ್ನ ಉಪಯೋಗ ಮಾಡೋದು ಬೇಡ. ನಾವು ಲಾಕ್ಡೌನ್ ಅನ್ನುವಂಥ ಕಠಿಣ ಪದಗಳನ್ನ ನಾವು ಮಾಡೋದು ಬೇಡ. ಯಾಕೆಂದರೆ ಈಗ ತಾನೇ ಜನಜೀವನ ಒಂದು ನಾರ್ಮಲ್ಗೆ ಬರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತೆ ಅವ್ರ ಮೇಲೆ ನಾವು ಇದನ್ನು ಹೇರಿದ್ರೆ ನಿಜವಾಗಿಯೂ ಕೂಡ ಜನಜೀವನ ಅಸ್ತವ್ಯಸ್ತ ಆಗ್ತದೆ. ನಿಯಂತ್ರಣ ಮಾಡೋದೊಂದು ಕಡೆ ಇರಲಿ, ಭಾಳ ಜನರು ಅದರಿಂದ ಅನೇಕ ನಷ್ಟಗಳಿಗೆ ಗುರಿ ಆಗ್ತಾರೆ. ಆದರೆ ಇವೆಲ್ಲವನ್ನು ಕೂಡ ನಾವು ತಲೆಯಲ್ಲಿ ಇಟ್ಕೊಂಡು ಯಾವುದನ್ನು ನಾವು ಮಾಡಬೇಕು, ಯಾವ ಕ್ರಮಗಳನ್ನು ತೆಗೆದುಕೊಂಡ್ರೆ ನಿಯಂತ್ರಣ ಸರಿ ಹೋಗುತ್ತೆ, ಸಾಮಾನ್ಯ ಜನರ ಮೇಲೆ ಯಾವುದೇ ಒತ್ತಡ ಆಗದಿದ್ದಂಗೆ ಮಾಡಬೇಕಾಗಿದೆ. ಒಂದು ಸವಾಲಿದು, ಎಲ್ರಿಗೂ ಸವಾಲು, ಸರ್ಕಾರಕ್ಕೆ ವಿಶೇಷ ಸವಾಲಿದೆ. ಬೇರೆ ರಾಜ್ಯಗಳಲ್ಲಿ ಶಾಲೆಗಳ ಸಹ ಬಂದಾಗಿದೆ? ಕೆಲವು ರಾಜ್ಯಗಳಲ್ಲಿ ತೆಲಂಗಾಣದಲ್ಲಿ ಬಂದಿದೆ, ಮಹಾರಾಷ್ಟ್ರದಲ್ಲಿ ಮಾಡಿದ್ದಾರೆ, 1ರಿಂದ 9ನೇ ತರಗತಿವರೆಗೂ ಮಾಡಿದ್ದಾರೆ, ಗೋವಾ ರಾಜ್ಯದಲ್ಲಿ ಮಾಡಿದ್ದಾರೆ. ಇವೆಲ್ಲ ಕೂಡ ನಮ್ಮ ತೀರ್ಮಾನಗಳ ಹಿಂದೆ ಇವೆಲ್ಲ ವಿಷಯಗಳು ಕೂಡ ನಮ್ಮ ತಲೆಯಲ್ಲಿದೆ. ಇದನ್ನೆಲ್ಲ ಕೂಡ ಚರ್ಚೆ ಮಾಡಿ. ನನ್ನ ಸಹೋದರಿ ಶ್ರೀನಿವಾಸ್ ನನ್ನೊಂದಿಗೆ ನೇರ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಶ್ರೀನಿವಾಸ್, ಈ ವಿಚಾರದಲ್ಲಿ ಸರ್ಕಾರ ಹಾಫ್ ಲಾಕ್ಡೌನ್ ಅಂತ ಇದೆ ಅಂದರೆ ಮೊದಲನೇದಾಗಿ ಇವರು ಶಾಲಾ ಕಾಲೇಜುಗಳ ವಿಚಾರದಲ್ಲೇ ಒಂದು ನಿರ್ಧಾರಕ್ಕೆ ಬರ್ತಾರೆ ಅಂತ ಕಾಣಿಸುತ್ತೆ. ಮಕ್ಕಳನ್ನ ಸುರಕ್ಷಿತವಾಗಿ ಇಟ್ಕೊಳ್ಬೇಕಾಗಿದೆ ನಾವು ಅಲ್ವಾ ಶ್ರೀನಿವಾಸ್? ಅರುಣ್, ಹೌದು, ಎಲ್ಲವೂ ಕೂಡ. ಯಾಕೆಂದ್ರೆ ಬೆಂಗಳೂರಿನಲ್ಲೇ ರಾಜ್ಯದಲ್ಲಿ ಬರ್ತಿರುವಂತಹ ಕೇಸ್ಗಳ ಪೈಕಿ ಬೆಂಗಳೂರಿನಲ್ಲೇ 90% ಕೇಸ್ಗಳು ದಾಖಲಾಗ್ತಿದ್ದಾವೆ. ಹಾಗಾಗಿನೇ ಬೆಂಗಳೂರಿಗೆ ವಿಶೇಷವಾದಂತಹ ಕ್ರಮಗಳು ಅನಿವಾರ್ಯ ಅನ್ನುವಂತಹ ಸುಳಿವನ್ನ ಸುಧಾಕರ್ ಅವರು ನೀಡಿರುವಂತದ್ದು. ಆದ್ರೆ ಲಾಕ್ಡೌನ್ ಅನ್ನುವಂತಹ ಪದವನ್ನ ಬಳಸಬೇಡಿ ಅನ್ನುವಂತಹ ಮಾತುಗಳನ್ನ ಹೇಳಿದ್ದಾರೆ. ಹಾಗಾಗಿನೇ ಲಾಕ್ಡೌನ್ ಬದಲಿಗೆ ಆಫ್ ಲಾಕ್ಡೌನ್ ಅಥವಾ ಟಫ್ ರೂಲ್ಸ್ ಅನ್ನ ಜಾರಿಗೆ ತರುವಂತದ್ದು ಬಹುತೇಕ ಫಿಕ್ಸ್ ಅಂತ ಆಗುತ್ತೆ. ಇವತ್ತು ತಜ್ಞರ ಜೊತೆ ಸಿಎಂ ಅವರು ಸಭೆ ಮಾಡ್ತಾರೆ. ಆ ಒಂದು ಸಭೆಯಲ್ಲಿ ಬೆಂಗಳೂರಿಗೆ ಯಾವ ರೀತಿಯಾದಂತಹ ಕಠಿಣಾತಿ ಕಠಿಣ ನಿಯಮಗಳು ಇರಬೇಕು ಅನ್ನುವಂಥದ್ದು ಒಂದು, ಬೆಂಗಳೂರನ್ನು ಹೊರತುಪಡಿಸಿ ಸೋಂಕಿನ ಪ್ರಮಾಣ ಕಡಿಮೆ ಇರುವಂತಹ ಜಿಲ್ಲೆಗಳಲ್ಲಿ ಯಾವ ನಿಯಮ ಇರಬೇಕು ಅನ್ನುವಂಥದ್ದು ಇವತ್ತಿನ ಸಭೆಯಲ್ಲಿ ಚರ್ಚೆ ಮಾಡಿದ ಬಳಿಕ ತಜ್ಞರ ಶಿಫಾರಸಿನ ಮೇಲೆ ರಾಜ್ಯದಲ್ಲಿ ನಿಯಮಗಳು ಜಾರಿಗೆ ಬರುವಂತಹ ಸಾಧ್ಯತೆ ಇದೆ. ಅದು ಶಾಲಾ ಕಾಲೇಜುಗಳಾಗಿರಬಹುದು, ಮಾರುಕಟ್ಟೆಗಳಾಗಿರಬಹುದು, ಸಭೆ ಸಮಾರಂಭಗಳಾಗಿರಬಹುದು, ಮದುವೆ ಆಗಿರಬಹುದು, ಹೀಗೆ ಅನೇಕ ವಲಯದ ಕ್ಷೇತ್ರಗಳಿಗೆ ಯಾವ ರೀತಿಯಾಗಿ ನಿಯಮಗಳು
ಅವಕಾಶಗಳನ್ನು ಕೊಡಬೇಕು, ಸಮಯವನ್ನು ನಿಗದಿ ಮಾಡಬೇಕಾ, ಸಂಪೂರ್ಣವಾಗಿ ನಿರ್ಬಂಧ ಹಾಕಬೇಕಾ, ಹಂತ ಹಂತವಾಗಿ ಅವಕಾಶಗಳನ್ನು ಕೊಡಬೇಕಾ ಅನ್ನುವಂಥದ್ದು ಇವತ್ತಿನ ಸಭೆಯಲ್ಲಿ ಚರ್ಚೆ ಆಗುತ್ತೆ ಅರುಣ್. ಹಾಗಾಗಿ ಇವತ್ತಿನ ಸಭೆ ಅತ್ಯಂತ ಮಹತ್ವವನ್ನು ಪಡ್ಕೊಂಡಿರುವಂಥದ್ದು. ಸಿಎಂ ಅವರು ತಜ್ಞರ ಅಭಿಪ್ರಾಯಗಳನ್ನು ತೆಗೆದುಕೊಂಡು ಬೆಂಗಳೂರು ಸೇಫ್ ಮಾಡಲಿಕ್ಕೆ ಯಾವೆಲ್ಲ ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಳ್ಬೇಕು ಅದನ್ನು ತೆಗೆದುಕೊಳ್ಳುವಂತಹ ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ ಅರುಣ್. ಓಕೆ ಶ್ರೀನಿವಾಸ್, ಹಾಗೆ ಸಂಪರ್ಕದಲ್ಲಿರಿ, ಮತ್ತೊಂದಿಷ್ಟು ಅಪ್ಡೇಟ್ಸ್ ಕೂಡ ಈ ವಿಚಾರದಲ್ಲಿದೆ. ಜನರಿಗೆ ಈ ಬಗ್ಗೆ ಮಾಹಿತಿಯನ್ನು ಕೊಡಬೇಕಾಗತ್ತೆ ನಾವು, ಕಾರಣ ಅದಕ್ಕೆ ತಯಾರಿಯನ್ನು ಮಾಡ್ಕೊಳ್ಬೇಕು. ಹೇಗೆ ಸರ್ಕಾರ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೋ ಅದಕ್ಕೆ ತಕ್ಕಂಗೆ ಜೀವನವನ್ನು ಕೂಡ ನಾವು ಅಡ್ಜಸ್ಟ್ ಮಾಡ್ಕೊಳ್ಬೇಕಲ್ವಾ. ಸೊ ರಾಜ್ಯದಲ್ಲಿ ಶಾಲಾ ಕಾಲೇಜು ಬಂದ್ ವಿಚಾರ, ಅನೇಕ ರಾಜ್ಯಗಳ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ನೀಡಲಾಗಿದೆ. ನಮ್ಮಲ್ಲಿ ಈ ಬಗ್ಗೆ ಇವತ್ತಿನ ಸಭೆಯಲ್ಲಿ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಆರೋಗ್ಯ ಸಚಿವ ಸುಧಾಕರ್ ಅವರು. ಸೊ ಬೆಟರ್ 1-8, ಯಾಕಂದರೆ 9, 10, 11, 12 ಈ 15-18 ವರ್ಷದವರೆಗೂ ವ್ಯಾಕ್ಸಿನ್ ಹೇಳ್ತಾ ಇದ್ದೀರ, ಅವರಿಗೆ ವ್ಯಾಕ್ಸಿನನ್ನು ಕೊಡಿ. ಬಟ್ 1-8 ತರಗತಿವರೆಗಿರುವಂಥ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಮಾಡೋದು ಬೆಟರು ಅಂತ ಕಾಣಿಸುತ್ತೆ ಈ ಒಂದು 2 ತಿಂಗಳು. ರಾಜ್ಯಗಳಲ್ಲಿ ಶಾಲೆಗಳ ಸಹ ಬಂದಾಗಿದೆ, ಕೆಲವು ರಾಜ್ಯಗಳಲ್ಲಿ ತೆಲಂಗಾಣದಲ್ಲಿ ಬಂದಿದೆ, ಮಹಾರಾಷ್ಟ್ರದಲ್ಲಿ ಮಾಡಿದ್ದಾರೆ 1-9 ತರಗತಿವರೆಗೂ ಮಾಡಿದ್ದಾರೆ, ಗೋವಾ ರಾಜ್ಯದಲ್ಲಿ ಮಾಡಿದ್ದಾರೆ. ಇವೆಲ್ಲ ಕೂಡ ನಮ್ಮ ತೀರ್ಮಾನಗಳ ಹಿಂದೆ ಇವೆಲ್ಲ ವಿಷಯಗಳು ಕೂಡ ನಮ್ಮ ತಲೆಯಲ್ಲಿದೆ, ಇದನ್ನೆಲ್ಲ ಕೂಡ ಚರ್ಚೆ ಮಾಡಿ. ನನ್ನ ಸಹೋದ್ಯೋಗಿ ಶ್ರೀನಿವಾಸ್ ಈಗ ನನ್ನೊಂದಿಗೆ ನೇರ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಶ್ರೀನಿವಾಸ್, ಈಗ ನಮಗೆ ಅತಿ ಮುಖ್ಯವಾಗಿ ಮಕ್ಕಳ ಆರೋಗ್ಯ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಯಾಕೆ 1-8 ತರಗತಿವರೆಗೆ ಇರುವಂಥ ಮಕ್ಕಳಿಗೆ ಆನ್ಲೈನನ್ನು ಸರ್ಕಾರ ಪ್ರಿಫರ್ ಮಾಡ್ತಾ ಇಲ್ಲ, ಇನ್ನೂ ಏನು ಯೋಚನೆ ಮಾಡುವಂಥದ್ದಿದೆ ಇದರಲ್ಲಿ? ಅರುಣ್, ಹೌದು, ನಮಗೂ ಗೊತ್ತು, ಕಳೆದ 2 ವರ್ಷಗಳಲ್ಲಿ ಮಕ್ಕಳು ಶೈಕ್ಷಣಿಕ ಚಟುವಟಿಕೆಗಳಿಂದ ತುಂಬ ದೂರ ಉಳಿದಿದ್ದಾರೆ. ಹಾಗಾಗಿ ರಾಜ್ಯ ಸರ್ಕಾರ ಮತ್ತು ಶಿಕ್ಷಣ ಇಲಾಖೆ ಕೂಡ ಒಂದಿಷ್ಟು ಗೊಂದಲದಲ್ಲಿದೆ. ಅದು ಕಂಟಿನ್ಯೂ ಆದರೆ ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗಳ ಮೇಲೆ ಪರಿಣಾಮ ಬೀರುತ್ತೆ ಅನ್ನುವಂಥದ್ದು. ಆನ್ಲೈನ್ ಶಿಕ್ಷಣ ಅಷ್ಟು ಪರಿಣಾಮಕಾರಿ ಅಲ್ಲ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತು. ಆದರೆ ಪರಿಸ್ಥಿತಿ ನೀವು ಹೇಳಿದಾಗೆ ಬೆಂಗಳೂರಿನಲ್ಲಂತೂ ಮಿತಿ ಮೀರಿ ಹೋಗಿದೆ. ಹಾಗಾಗಿನೇ ರಾಜ್ಯ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಬೆಂಗಳೂರಿಗೆ ಮಟ್ಟಿಗಾದ್ರೂ ಕೂಡ 1-8 ತರಗತಿಯ ತನಕ ಆನ್ಲೈನನ್ನು ಪ್ರಿಫರ್ ಮಾಡುವಂಥ ಸಾಧ್ಯತೆ ಇದೆ. ಇವತ್ತು ತಜ್ಞರ ಸಭೆಯಲ್ಲಿ ಆ ವಿಚಾರ ಪ್ರಮುಖವಾಗಿ ಚರ್ಚೆ ಆಗುತ್ತೆ. ತಜ್ಞರು ಯಾವ ಸಲಹೆಯನ್ನು ಕೊಡ್ತಾರೋ ಬಹುಶಃ ಸರ್ಕಾರ ಕೂಡ ಅದನ್ನು ಜಾರಿ ಮಾಡುವಂತಹ ಸಾಧ್ಯತೆ ಇದೆ. ಇನ್ನು 9, 10, 11, 12 ಮತ್ತೆ ಡಿಗ್ರಿ ಮಕ್ಕಳಿಗೆ ವ್ಯಾಕ್ಸಿನೇಷನ್ ಕಂಪ್ಲೀಟ್ ಆಗಿದೆ ಬಹುತೇಕ. ಈಗ 15-18 ಮಕ್ಕಳಿಗೂ ಕೂಡ ವ್ಯಾಕ್ಸಿನೇಷನ್ ಆಗೋದ್ರಿಂದ 9-12 ತರಗತಿವರೆಗೂ ಯಾವುದೇ ಸಮಸ್ಯೆ ಇರೋದಿಲ್ಲ. ನಮ್ಗಿರುವಂತದ್ದು 1-8 ತರಗತಿ. ಸೊ ಆ ವಿಚಾರವಾಗಿ ರಾಜ್ಯ ಸರ್ಕಾರ ಗಂಭೀರ ಚಿಂತನೆ ಮಾಡಬೇಕಾಗುತ್ತೆ. ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಸೋಂಕು ಇರೋದ್ರಿಂದ ಇಲ್ಲಿಗಾದ್ರೂ ಕಠಿಣ ನಿಯಮಗಳನ್ನು ತೆಗೆದುಕೊಂಡು ಸೋಂಕು ಕಡಿಮೆ ಇರುವಂತಹ ಜಿಲ್ಲೆಗಳಲ್ಲಿ ಬೇಕರೆ ಮಾರ್ಗಸೂಚಿಗಳನ್ನ ಜಾರಿ ಮಾಡಿ ಶಾಲೆಗಳನ್ನ ಪ್ರಾರಂಭ ಮುಂದುವರಿಸಬಹುದು. ಆದ್ರೆ ಬೆಂಗಳೂರಿಗಂತೂ ಕಠಿಣ ನಿಯಮಗಳನ್ನು ತೆಗೆದುಕೊಳ್ಳುವಂತ ನಿಟ್ಟಿನಲ್ಲಿ ಸರ್ಕಾರವು ಕೂಡ ಗಂಭೀರವಾಗಿ ಚರ್ಚೆ ಮಾಡ್ತಿದೆ. ಇವತ್ತಿನ ಸಭೆಯಲ್ಲಿ ತಜ್ಞರಿಂದ ಅಭಿಪ್ರಾಯಗಳನ್ನು ತೆಗೆದುಕೊಂಡು ಆ ಒಂದು ಶಾಲೆಗಳನ್ನು ಕೂಡ ಪಾಸಿಬಲಿ ಮುಚ್ಚುವಂತಂದ್ರೆ 1-8 ಮುಚ್ಚಿ ಆನ್ಲೈನ್ ತರಗತಿ ಮಾಡುವಂತಹ ಸಾಧ್ಯತೆಯನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಅಂತಿಮವಾಗಿ ತಜ್ಞರ ಅಭಿಪ್ರಾಯದ ಮೇಲೆ ಸರ್ಕಾರ ನಿರ್ಧಾರವನ್ನು ಮಾಡುತ್ತೆ. ಅರುಣ್.